ಮೈಸೂರಿನ ಹಿನಕಲ್ ಜಂಕ್ಷನ್ ಬಳಿ ವಾಹನ ಸವಾರ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರಿಂದ ಪ್ರಕರಣವನ್ನ ದಾಖಲಿಸಲಾಗಿದೆ. ಪೊಲೀಸರ ಮೇಲೆ ಹಲ್ಲೆ ನಡೆಸಿದ 8 ಮಂದಿಯನ್ನ ಬಂಧಿಸಲಾಗಿದ್ದು ಮೂವರು ಪೊಲೀಸರಿಂದ ಪ್ರತ್ಯೇಕ ದೂರನ್ನ ಪಡೆದು 8 ಮಂದಿಯನ್ನ ಬಂಧಿಸಲಾಗಿದೆ. ಮಂಜು ಸ್ವಾಮಿನಾಯಕ ಮಾದೇಗೌಡ ಎಂಬುವರು ದೂರನ್ನ ನೀಡಿದ್ದು ದೂರನ್ನ ಆಧರಿಸಿ ವಿಜಯನಗರ ಪೊಲೀಸರಿಂದ 8 ಮಂದಿಯನ್ನ ಬಂಧಿಸಲಾಗಿದೆ. ಸರ್ಕಾರಿ ವಾಹನ ಧ್ವಂಸ ಕರ್ತವ್ಯ ಅಡ್ಡಿ ಆರೋಪದಡಿ ಕೇಸನ್ನ ದಾಖಲಿಸಲಾಗಿದೆ. ಇನ್ನು ನಿನ್ನೆ ಮೈಸೂರಿನಲ್ಲಿ ನಡೆದಂತಹ ಪ್ರಕರಣ ಮೈಸೂರಿನ ಹಿನಕಲ್ ಜಂಕ್ಷನ್ ನಲ್ಲಿ ಸಂಚಾರಿ ಪೊಲೀಸರು ತಪಾಸಣೆ ನಡೆಸುತ್ತಿದ್ದಂತಹ ವೇಳೆ ವಾಹನ ಸವಾರ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರ ಮೇಲೆ ಹಲ್ಲೆ ಮಾಡಿದಂತಹ 8 ಮಂದಿಯನ್ನ ಇದೀಗ ಬಂಧಿಸಲಾಗಿದೆ. ಮೂವರು ಪೊಲೀಸರಿಂದ ಪ್ರತ್ಯೇಕ ದೂರುಗಳನ್ನು ತೆಗೆದುಕೊಳ್ಳಲಾಗಿರುವಂಥದ್ದು. ದೂರಿನ ಅನ್ವಯ 8 ಮಂದಿಯನ್ನ ಬಂಧಿಸಲಾಗಿರುವಂಥದ್ದು. ಮಂಜು ಸ್ವಾಮಿನಾಯ್ಕ ಮಾದೇಗೌಡ ಎಂಬುವರಿಂದ ದೂರನ್ನ ನೀಡಲಾಗಿದ್ದು ದೂರನ್ನ ಆಧರಿಸಿ ಸರ್ಕಾರಿ ನೌಕರರಿಗೆ ಅಥವಾ ಪೊಲೀಸರಿಗೆ ಕರ್ತವ್ಯ ಮಾಡುವುದಕ್ಕೆ ಅಡ್ಡಿಪಡಿಸಿದಂತಹ ಆರೋಪ ಮತ್ತು ಸರ್ಕಾರಿ ವಾಹನವನ್ನ ಧ್ವಂಸ ಮಾಡಿದ ಆರೋಪದಡಿ ಕೇಸನ್ನ ದಾಖಲು ಮಾಡಿಕೊಳ್ಳಲಾಗಿರುವಂಥದ್ದು. ವಿಜಯನಗರ ಪೊಲೀಸರಿಂದ 8 ಮಂದಿಯನ್ನ ಬಂಧಿಸಲಾಗಿದೆ. ಕರ್ತವ್ಯ ನಿರತರಾಗಿರುವಂತಹ ಪೊಲೀಸರ ಮೇಲೆ ಹೇಗೆ ಹಲ್ಲೆ ಮಾಡಿದ್ರು ಅನ್ನೋದ್ರ ಕುರಿತಂತೆ ಪೊಲೀಸರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮೂವರು ಪೊಲೀಸರಿಂದ ಪ್ರತ್ಯೇಕವಾಗಿ ದೂರನ್ನ ನೀಡಲಾಗಿದ್ದು ದೂರಿನನ್ವಯ 8 ಮಂದಿಯನ್ನ ಬಂಧಿಸಲಾಗಿದೆ. ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿತ್ತು, ಆದರೆ ಏನಾಯಿತು ಘಟನೆ ಅನ್ನೋದನ್ನ ತಿಳಿದುಕೊಳ್ಳದೆ ಈ ರೀತಿ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡುವಂಥದ್ದು ಸೂಕ್ತ ಅಲ್ಲ. ಅದರಲ್ಲೂ ಟ್ರಾಫಿಕ್ ಪೊಲೀಸರು ತಪಾಸಣೆ ಮಾಡ್ತಿದ್ದಂತಹ ಅಂದರೆ ಕರ್ತವ್ಯ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಈ ರೀತಿ ಹಲ್ಲೆಯನ್ನ ಮಾಡಿದಂತಹ 8 ಮಂದಿಯನ್ನ ವಿಜಯನಗರ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಅಲ್ಲಿ ನಡೆದಂತಹ ಘಟನೆಯ ಸತ್ಯಾಸತ್ಯತೆಯನ್ನ ತಿಳಿಯದೆ ಕರ್ತವ್ಯ ನಿರತರಾಗಿದ್ದಂತಹ ಪೊಲೀಸ್ ಅಧಿಕಾರಿಗಳನ್ನ ಈ ರೀತಿ ಹಲ್ಲೆ ಮಾಡಿರುವಂಥದ್ದು ಸರಿಯಲ್ಲ ಅಂತ ಹೇಳಿ ಇದೀಗ 8 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಅವರನ್ನು ತನಿಖೆಗೆ ಒಳಪಡಿಸಲಾಗ್ತಾ ಇರುವಂಥದ್ದು. 3 ಜನ ಪೊಲೀಸರಿಂದ ಪ್ರತ್ಯೇಕವಾಗಿ ದೂರುಗಳನ್ನು ಕೂಡ ದಾಖಲಿಸಲಾಗಿದೆ. ಸ್ಥಳದಲ್ಲಿದ್ದಂತಹ ಸರ್ಕಾರಿ ವಾಹನ ಅಂದರೆ ಪೊಲೀಸರ ವೆಹಿಕಲ್ ಅನ್ನು ಕೂಡ ಧ್ವಂಸಗೊಳಿಸಿದ್ದಾರೆ. ತಮ್ಮ ಮನಸ್ಸೋ ಇಚ್ಛೆಯ ವಾಹನವನ್ನು ಧ್ವಂಸಗೊಳಿಸಿರುವಂಥದ್ದು. ಹಾಗಾಗಿ ಸರ್ಕಾರಿ ವಾಹನ ಧ್ವಂಸ ಮತ್ತು ಕರ್ತವ್ಯ ನಿರತ ಪೊಲೀಸರಿಗೆ ಅಡ್ಡಿಪಡಿಸಿದ ಆರೋಪದಡಿ 8 ಮಂದಿಯನ್ನ ಬಂಧಿಸಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಮಹೇಶ್ ಕೆಬ್ಬೆ ನೀಡಲಿದ್ದಾರೆ. ಮಹೇಶ್ ಕೆಬ್ಬೆ, ನಿನ್ನೆ ಮೈಸೂರಿನ ಹಿನಕಲ್ ಜಂಕ್ಷನ್ ನಲ್ಲಿ ನಡೆದಂತಹ ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದ 8 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಈ ಪ್ರಕರಣದ ಅಪ್ಡೇಟ್ಸ್ ಏನಿದೆ? ಪೂಜಾ, ನಿನ್ನೆ ಸಂಚಾರ ಪೂರ್ವಕ್ಕೆ ಹಲ್ಲೆ ಪ್ರಕರಣ ಇದೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ ಪೊಲೀಸರು ಹಲ್ಲೆ ಮಾಡಿದಂತಹ 8 ರಿಂದ 12 ಮಂದಿಯನ್ನ ಅನುಮಾನದಿಂದ ಅವರೆಲ್ಲರನ್ನು ಕೂಡ ಈಗಷ್ಟೇ ವಶಕ್ಕೆ ಪಡೆದಿರುವಂಥದ್ದು. ಅವರೆಲ್ಲರನ್ನು ಕೂಡ ವಿಚಾರಣೆ ಮಾಡುವ ಕೆಲಸವನ್ನು ಇವತ್ತು ಪೊಲೀಸರು ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಹಲ್ಲೆ ಮಾಡಿದಂತ ಅವ್ರನ್ನ ಗುರುತಿಸುವಂತ ಒಂದು ಪ್ರಕ್ರಿಯೆ ಕೂಡ ಈಗಾಗಲೇ ಸ್ಟೇಷನ್ ಅಲ್ಲಿ ಆಗಿರುವಂಥದ್ದು. ಹಿರಿಯ ಪೊಲೀಸ್ ಮೇಲಧಿಕಾರಿಗಳ ಸಮ್ಮುಖದಲ್ಲಿ ಅವ್ರನ್ನ ಗುರುತು ಮಾಡುವಂತ ಕೆಲಸ ಕೂಡ ಆಗಿದೆ. ಯಾಕಂದ್ರೆ ಅಮಾಯಕರು ಇಂತಹ ಗಲಾಟೆಗಳಾದಂತಹ ಸಂದರ್ಭದಲ್ಲಿ ಅಮಾಯಕರು ಕೂಡ ಅಲ್ಲಿ ಇರ್ತಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗಬಾರ್ದು, ತಪ್ಪಿತಸ್ಥರಿಗೆ ಮಾತ್ರ ಶಿಕ್ಷೆ ಆಗಬೇಕು. ಹೀಗಾಗಿ ಯಾರು ತಪ್ಪಿತಸ್ಥರು ಇರ್ತಾರೆ ಅವ್ರನ್ನ ಮಾತ್ರ ನಾವು ವಶಕ್ಕೆ ತೆಗೆದುಕೊಳ್ತೇವೆ. ಇಲ್ಲ ತಪ್ಪು ಮಾಡದಂತ ವ್ಯಕ್ತಿಗಳನ್ನ ನಾವು ವಾಪಸ್ ಕಳಿಸ್ತೇವೆ ಅನ್ನುವಂತ ಮಾತನ್ನು ಕೂಡ ಇಲ್ಲೇ ಹೇಳ್ತಾ ಇರುವಂತದ್ದು. ಮಧ್ಯಾಹ್ನ 3 ಗಂಟೆಗೆ ಅವರ ವಿಳಾಸವನ್ನು ಕೂಡ ನಾವು ಕೊಡ್ತೇವೆ. ಅಂದ್ರೆ ಅವರ ಹೆಸರು, ಅವರ ಊರು ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ತೇವೆ ಅನ್ನುವಂತ ಮಾಹಿತಿಯನ್ನು ಈಗಷ್ಟೇ ಪೊಲೀಸರು ಕೂಡ ನೀಡ್ತಿರುವಂತದ್ದು. ಈ ಒಂದು ಪೊಲೀಸರು ಕರ್ತವ್ಯ ನಿರತ ಪೊಲೀಸ್ ಮೇಲೆ ಹಲ್ಲೆ ಮಾಡುವಂತದ್ದು ಸರಿಯಲ್ಲ. ಜೊತೆಗೆ ಪೊಲೀಸ್ ವಾಹನವನ್ನ ಆ ರೀತಿ ತಳ್ಳಿ ಅದಕ್ಕೆ ಅದನ್ನ ಮುಂಚಿರುವಂತದ್ದು ಕೂಡ ಆ ತರ ಆದರೆ. ಸೊ ಹೀಗಾಗಿ ಆ ಒಂದು ಕೇಸ್ ನಲ್ಲಿ ಭಾಗಿಯಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ ಗುರುತುವಂತ ಒಂದು ಕಾರ್ಯವನ್ನು ಮಾಡ್ತಾರೆ. ಅದು ವಿಡಿಯೋ ಮೂಲಕ, ಅಂದ್ರೆ ನಿನ್ನೆ ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ವಿಡಿಯೋ ಕೂಡ ಆಗಿರುವಂತದ್ದು. ಆ ವಿಡಿಯೋ ಮೂಲಕವೇ ಅವ್ರನ್ನ ಗುರುತು ಮಾಡುವಂತಹ ಒಂದು ಕೆಲಸವನ್ನು ಇವತ್ತು ಪೊಲೀಸರು ಮಾಡ್ತಿರುವಂತದ್ದು. ಎಸ್ ಎನ್ ಮಹೇಶ್ ಕೆಬ್ಬೆ, ಈಗ ಏನು 8 ಮಂದಿಯನ್ನ ಬಂಧಿಸಲಾಗಿರುವಂತದ್ದು, ಇನ್ನು ಮತ್ತಷ್ಟು ಜನರ ಬಂಧಿಸುವಂತಹ ಸಾಧ್ಯತೆ ಇದೆಯಾ? ಖಂಡಿತವಾಗ್ಲೂ, ಯಾಕಂದ್ರೆ ನಾವು ಆ ವಿಡಿಯೋದಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ ಸಾಕಷ್ಟು ಮಂದಿ ಅಲ್ಲಿ ಪೊಲೀಸರಿಗೆ ಹಲ್ಲೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು ಅಲ್ಲಿ ಆ ಒಂದು ವಿಡಿಯೋ ಮೂಲಕವೇ ಕಂಡು ಬರುತ್ತೆ. ಅಲ್ಲಿ 20 ರಿಂದ 25 ಮಂದಿ ಕೂಡ ಅಲ್ಲಿ ಇರ್ತಾರೆ. ಹೀಗಾಗಿ ಅಲ್ಲಿ ಇದ್ದಂತವರ ಎಲ್ಲರನ್ನೂ ಕೂಡ ಗುರುತು ಮಾಡುವಂತ ಕೆಲಸವನ್ನ ಅಲ್ಲಿ ಮಾಡ್ತಿರೋದು. ಅಂದ್ರೆ ಈಗಾಗಲೇ ಅನುಮಾನಸ್ಪದವಾಗಿ 12 ಮಂದಿಯನ್ನ ಅವ್ರು ಕರ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಇವರು ಅಲ್ಲಿ ಇದ್ದಂತಹ ವ್ಯಕ್ತಿಗಳನ್ನೇ ಕರ್ಕೊಂಡ್ ಬಂದಿದ್ದಾರೆ. ಇದ್ದೇ ಮಾತಕ್ಕೆ ಅವ್ರು ಹಲ್ಲೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಆಗಲ್ಲ. ಹೀಗಾಗಿ ಅವರು ಅಲ್ಲಿ ಇದ್ದು ಹಲ್ಲೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ತನಿಖೆಯನ್ನ ಪೊಲೀಸರು ಕೂಡ ಮಾಡ್ತಿದ್ದಾರೆ. ಅವ್ರನ್ನು ಕೂಡ ವಿಚಾರಣೆಗೆ ಒಳಪಡಿಸುವ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಹೇಳೋದಿಷ್ಟೇ,
ನಾನು ಅಲ್ಲ ಏನ ಮಾಡಿಲ್ಲ ಅಂತ ಹೇಳಿ ಅಂದ್ರೆ ಅಲ್ಲ ಮಾಡಿದವರು ಯಾರು ಅನ್ನೋದನ್ನ ರೀತಿ ತನಿಖೆ ಮೂಲಕ ಪೊಲೀಸ್ ಕೂಡ ಹೊರತೆಗಿದ್ದಾರೆ. ಹೀಗಾಗಿ ಇವತ್ತು 8-12 ಮುಂದೆ ಇವತ್ತು ಸ್ಟೇಷನ್ ಅಲ್ಲೇ ಕೂಡ ಇರುವಂತದ್ದು ಅವ್ರನ್ನ ಹಂತ ಹಂತವಾಗಿ ಮಾಹಿತಿಯನ್ನ ಕದಾಯಿಸುವಂತ ಕೆಲಸ ಪೊಲೀಸರು ಮಾಡ್ತಾ ಇದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ಈ ವಿಚಾರಣೆ ಮುಗಿಯುತ್ತೆ. ಅಲ್ಲಿಗೆ ಅಂದ್ರೆ ಗುರುತು ಮಾಡುವ ಪ್ರಕ್ರಿಯೆ 3 ಗಂಟೆ ಮುಗಿದಂತ ಸಂದರ್ಭದಲ್ಲಿ ವಶಕ್ಕೆ ಪಡೆದಂತವ್ರನ್ನ ಹೆಸರನ್ನು ಕೂಡ ಪೊಲೀಸರು ತಿಳಿಸಿದ್ದಾರೆ. ಪೂಜಾ ಧನ್ಯವಾದ ಮಹೇಶ್ ಕೆಬ್ಬೆ ತಮ್ಮೆಲ್ಲ ಮಾಹಿತಿಗಾಗಿ.